ಭೀಕರ ರಸ್ತೆ ಅಪಘಾತದಲ್ಲಿ 6 ಜನ ಸಾವಿಗೀಡಾಗಿರುವಂತಹ ಘಟನೆ ಬೆಳಗಾವಿಯ ಚಿಕ್ಕೋಡಿ ತಾಲೂಕಿನಲ್ಲಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ 4 ಸ್ತವನಿಧಿ ಬಳಿ ಈ ದುರ್ಘಟನೆ ನಡೆದಿರುವಂತದ್ದು. ಲಾರಿ ಹಾಗೂ ಮಾರುತಿ ಓಮ್ನಿ ನಡುವೆ ಅಪಘಾತವಾಗಿದ್ದು ಓಮ್ನಿ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಇನ್ನು ಓಮ್ನಿಯಲ್ಲಿದ್ದಂತಹ 6 ಮಂದಿ ಶವವಾಗಿ ಹೋಗಿದ್ದಾರೆ. ನಿಪ್ಪಾಣಿ ನಗರದ ಸಂಕೇಶ್ವರ ಪಟ್ಟಣಕ್ಕೆ ಓಮ್ನಿ ಬರ್ತಾ ಇತ್ತು. ಲಾರಿ ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಕೊಲ್ಲಾಪುರಕ್ಕೆ ತೆರಳ್ತಾ ಇತ್ತು. ಇನ್ನು ಸ್ಥಳಕ್ಕೆ ನಿಪ್ಪಾಣಿ ಪೊಲೀಸರ ಭೇಟಿ ನೀಡಿದ್ದು ಶವಗಳನ್ನು ಓಮ್ನಿಯಿಂದ ಹೊರತೆಗೆದು ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಇನ್ನು ಮೃತರು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಮುರುಗುಡ ಗ್ರಾಮದ ನಿವಾಸಿಗಳು ಅಂತ ಹೇಳಲಾಗ್ತಿದೆ. ಇನ್ನಷ್ಟು ಡೀಟೇಲ್ಸ್ ನ ಕಲೆ ಹಾಕೋಣ. ದೂರವಾಣಿ ಸಂಪರ್ಕದಲ್ಲಿ ಚೇತನ್ ಇದ್ದಾರೆ. ಚೇತನ್, ಹೇಗಾಯ್ತು ಈ ಅವಘಡ ಅಂತ? ಶಕುಂತಲ, ನಿಜಕ್ಕೂ ಏನು ನೂತನ ವರ್ಷದ ಒಂದು ದೊಡ್ಡ ಅವಘಡ ಅಂತಾನೆ ಹೇಳ್ಬೋದು. ಏನು ಓಮಿನಿ ವಾಹನ ನಂತರ ಲಾರಿ ನಡುವೆ ಮುಖಾಮುಖಿ ಡಿಕ್ಕಿ ಆಗಿರ್ತಕ್ಕಂಥದ್ದು. ಏನು ಕೊಲ್ಲಾಪುರದಿಂದ ಬೆಳಗಾವಿಗೆ ಏನು ಲಾರಿ ಬರ್ತಾ ಇತ್ತು, ನಂತರ ಏನು ಮುರುಗೋಡದಿಂದ ಬೆಳಗಾವಿಗೆ ಹೊರಟಂತ ಓಮಿನಿ ವಾಹನ ಕೂಡ ಏನು ಬೆಳಗಾವಿ ಬರ್ತಾ ಇತ್ತು. ಘಾಟಿ ಇದೆ ಅಂತಾನೆ, ಘಾಟಿ ಇರೋದ್ರಲ್ಲಿ ಏನು ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಓಮಿನಿ ವಾಹನಕ್ಕೆ ಡಿಕ್ಕಿ ಹೊಡೆತಕ್ಕಂಥದ್ದು. ಏನು ಓಮಿನಿ ವಾಹನದಲ್ಲಿದ್ದ 6 ಜನ ಕೂಡ ಸ್ಥಳದಲ್ಲಿ ಸಾವನ್ನಪ್ಪಿರತಕ್ಕಂಥದ್ದು ಶಕುಂತಲ. ಓಕೆ, ಥ್ಯಾಂಕ್ ಯು ಚೇತನ್. ತಮ್ಮಲ್ಲ ಡೀಟೇಲ್ಸ್ ಗಾಗಿ ಎಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ಶಕುಂತಲಾ ಭೂಷಣ್, ನೆನಪಲ್ಲಿ ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.